ದೇವ್ರುಗಳ ಎಲ್ರಿಗೂ ನಮಸ್ಕಾರ ಕಣ್ರಪ್ಪ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಎಲ್ರಿಗೂ. ನೋಡಿ, ಒಂದು ಬಿಗ್ ರೂಮ್ ರೆಂಟ್ ಇದೆ. ಎಲ್ಲಿ ಏನು ಎತ್ತ ಅಂತ ಹೇಳ್ತೀನಿ ನೋಡಿ. ಚಿನ್ನಿ ಅಂತ ಕೊಪ್ಪ ಇವ್ರದ್ದು, ಭೀಮನಕುಪ್ಪೆ ಅಂತ ಹೇಳ್ಬಿಟ್ಟು ಒಂದು ಹಳ್ಳಿ. ವಾಸ ಬಂದ್ಬಿಟ್ಟು ಹೋಮ್ ಸ್ಟೇಲಿ ಇರ್ತಕ್ಕಂಥದ್ದು. ಅದೇ ಒಂದು ಹೋಮ್ ಸ್ಟೇದ ಒಂದು ಬಿಗ್ ರೂಮು ರೆಂಟ್ಗಿದೆ. ವಯಸ್ಸು ಬಂದ್ಬಿಟ್ಟು ಇವರಿಗೆ 30 ವರ್ಷ ಆಗಿದೆ. ನಿರ್ಧಾರ ಬಂದ್ಬಿಟ್ಟು ಒಂಟಿಯಾಗಿ ಬದುಕಲು ನಿರ್ಧಾರ ಆಗಿದೆ. ಆ ಒಂದು ಕಾರಣಕ್ಕೋಸ್ಕರ ಹೋಮ್ ಸ್ಟೇಲಿ ವಾಸ ಮಾಡ್ತಿರ್ತಕ್ಕಂಥದ್ದು. ತಂದೆ ತಾಯಿ ಬಂದ್ಬಿಟ್ಟು ಅಡಿಗೆ ಭಟ್ರು ಇಬ್ಬರೂ. ಒಂದು ಹೋಟೆಲ್ನಲ್ಲಿ ಸಪ್ರೇಟಾಗಿ ಟೀ ಬಿಸ್ನೆಸ್ ಮಾಡಿಕೊಂಡು ಅವರ ಪಾಡಿಗೆ ಅವರು ಇದ್ದಾರೆ. ತಂಟೆ ತಾಪತ್ರಯ ಇಲ್ಲ ಯಾರ್ದು. ನೆಮ್ಮದಿಯಾದ ಜೀವನ. ಒಂಟಿಯಾಗಿ ಅವರೇ ಸಪ್ರೇಟಾಗಿದ್ದಾರೆ, ಇವರೇ ಸಪ್ರೇಟಾಗಿದ್ದಾರೆ ಸ್ನೇಹಿತರೆ. ನೋಡ್ಬೋದು ರೂಮ್ ಹೆಂಗಿದೆ ಅಂತ ಹೇಳ್ಬಿಟ್ಟು. ಮತ್ತು ಈ ಒಂದು ಹೋಮ್ ಸ್ಟೇಲಿ ಕೆಲಸಗಾರರು ಸಹ ಸಾಕಷ್ಟು ಜನ ಇದ್ದಾರೆ. ನಿಮ್ಗೇನಾದರೂ ಆಸಕ್ತಿ ಇದ್ದರೆ ಈ ಒಂದು ಹೋಮ್ ಸ್ಟೇಲಿ ಕೆಲಸನೂ ಸಹ ಮಾಡ್ಬೋದು ಸ್ನೇಹಿತರೆ. ಊಟನೂ ಸಹ ಇರುತ್ತೆ. ರೊಟ್ಟಿ ಹಾಗೆ ಚಪಾತಿ ಇತ್ಯಾದಿ ಎಲ್ಲನೂ ಕೊಡ್ತಾರೆ. ಮತ್ತು ಒಳ್ಳೆ ವಿಶಾಲವಾದ ಜಾಗ, ವಾತಾವರಣ ಸಕ್ಕದಾಗಿರುತ್ತೆ ಮಾತ್ರ ಜೀವನ. ಇನ್ನು ಹವ್ಯಾಸಗಳು ಏನಪ್ಪ ಅಂದರೆ ಇವ್ರದ್ದು ಒಬ್ಬಳೇ ಇದ್ದಾಗ ಅಭ್ಯಾಸಗಳು ತುಂಬ ಇರುತ್ತದೆ. ಮಾಡೋದಕ್ಕೆ ಯಾರೂ ಇಲ್ಲ ಅಂತ ಅಂದಾಗ ಬಾಳೆಹಣ್ಣನ್ನು ಅಥವಾ ಸೌತೆಕಾಯಿ ಹಾಕೋತೀನಿ, ಏನು ಸಿಗುತ್ತೋ ಅದು ಹಾಕೋತಾ ಇರ್ತೀನಿ ಅಂತಕ್ಕಂಥದ್ದು ಇಲ್ಲಿ ಹೇಳಿದ್ದಾರೆ. ಜೋರಾಗಿ ಶಬ್ದ ಬರಬಾರ್ದು ಅಂತ ಬಾಗಿಲು ಹಾಕಿಕೊಳ್ತೀನಿ, ಮತ್ತು ಅಜ್ಜಿಗೂ ಒಂದು ಸಲ ಹಾಕಿ ಉಜ್ಜುತ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಇವರ ಒಂದು ಹೋಮ್ ಸ್ಟೇಲಿ ಒಬ್ಬರು ಅಜ್ಜಿ ಇದ್ದಾರೆ ಸ್ನೇಹಿತರೆ, ಅವ್ರಿಗೂ ಹಾಕಿ ಹಾಗಾಗಿ ಉಜ್ತಾ ಇರ್ತಾರೆ. ಹೆಚ್ಚಾಗಿ ಮಲ್ಲಿಗೆ ಹೂವನ್ನು ಹಾಸಿಗೆ ಮೇಲೆ ಹಾಕಿ ಲಂಗ ತೆಗೆದು ಹಾಗೆ ಮಲಗ್ತೀನಿ, ಯಾಕೆಂದರೆ ಅದೊಂಥರ ಸುವಾಸನೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಅಂತ ಇಲ್ಲಿ ಹೇಳ್ತಕ್ಕಂಥದ್ದು. ಇನ್ನೂ ಸುಮಾರು ಇದ್ದಾವೆ, ಅದೆಲ್ಲ ಬಾಡಿಗೆಗೆ ಬಂದಾಗ ಹೇಳ್ತೀನಿ. ಅಲ್ಲಿವರೆಗೂ ಅವೆಲ್ಲ ಹೇಳೋದಕ್ಕಾಗಲ್ಲ ಅಂತಕ್ಕಂಥದ್ದು ಹೇಳಿದ್ದಾರೆ. ಏನೇನು ಕೇಳಬಾರ್ದಪ್ಪ ಅಂತಂದರೆ ನೋಡಿ, ಬಾಡಿಗೆ ಬಂದಾಗ ವಾರಕ್ಕೆ ಒಂದು ಸಲ ಬೇಕು ಅಂದರೆ ಚಿಕನ್ ತಿನ್ಬೋದು. ಆದರೆ ರೂಮಲ್ಲಿ ನಾನ್ ವೆಜ್ಗೆ ಅವಕಾಶನೇ ಇರುವುದಿಲ್ಲ, ಓಕೆನಾ? ಯಾಕಂದರೆ ಇವರು ಪ್ಯೂರ್ ವೆಜ್ಜು. ವಾಸನೆ ಅಂದರೆ ಅದು ಆಗಲ್ಲ. ಆ ವಾಸನೆಗೆ ಬೇಕಾದರೆ ಹೊರಗಡೆ ಹೋಗಿ ಮಲಗಿಬಿಡ್ತೀನಿ, ಆದರೆ ರೂಮಲ್ಲಿ ಮಾತ್ರ ಇರೋದಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಹೆಚ್ಚಾಗಿ ಇಷ್ಟಪಡುತ್ತಾರೆ ಅಂದರೆ ಮಾತ್ರ ಅಗಲ ಮಾಡಿ ತೋರಿಸ್ತೀನಿ, ಓಕೆನಾ? ಅದೆಲ್ಲ ಮಾಡಬೇಕು ಅಂದರೆ ನನಗೂ ಇಷ್ಟನೇ, ಅಂದರೆ ಮಾಡಿಸ್ಕೊಳ್ಬೇಕು ಅಂತ. ಕಿಟಕಿ ಮಾತ್ರ ಗ್ಲಾಸ್ ಸ್ವಲ್ಪ ಒಡೆದೋಗಿದೆ, ಕ್ಷಮೆ ಇರಲಿ.